ಮಂಚನಬೆಲೆ ಡ್ಯಾಮ್ ಅಂತ ನಾವು ಬಂದಿರುವಂತಹ ಜಾಗ. ನಿಮ್ಮ ಮನೇನ ಯಾವ ರೀತಿ ನೋಡ್ಕೊಳ್ತೀರಾ, ನಿಮ್ಮ ಸುತ್ತಮುತ್ತ ಇರೋ ಪರಿಸರನ, ಒಂದು ಒಳ್ಳೆ ಜಾಗನ ಎಲ್ಲನೂ ನೀವು ಅದೇ ರೀತಿ ನೋಡ್ಕೊತಾ ಹೋದರೆ ಚೆನ್ನಾಗಿರತ್ತೆ. ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಇನ್ನೊಂದು ವಿಡಿಯೋಗೆ. ನೋಡ್ತಿರ್ಬೋದು ನೆಂದೋಗ್ಬಿಟ್ಟಿದ್ದೀನಿ, ನನ್ನ ಹಿಂದೆ ನೀರು ಕೂಡ ಇದೆ. ಸೊ ತುಂಬ ಜನ ಇದ್ದರು ಆವಾಗಲೇ, ವ್ಲಾಗಲ್ಲಿ ತೋರ್ಸೋಕ್ಕಾಗಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡಿ ಇವಾಗ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮಂಚನಬೆಲೆ ಡ್ಯಾಮ್ ಅಂತ ನಾವು ಬಂದಿರುವಂತಹ ಜಾಗ. ಇಲ್ಲಿ ಹೇಳ್ಕೊಳ್ಳೋ ಥರ ಏನಿಲ್ಲ, ಎಲ್ಲ ಡ್ಯಾಮೇಜ್ ಆಗೋಗಿದೆ. ಆ್ಯಂಡ್ ಡ್ಯಾಮ್ಗೆ ಯಾರನ್ನೂ ಬಿಡೋಲ್ಲ, ಸ್ವಲ್ಪ ನೀರು ಹರಿತಾ ಇರುತ್ತೆ ಈ ಟೈಮಲ್ಲಿ ಆಗಿರೋದ್ರಿಂದ. ಸೀಸನಲ್ಲಾದರೆ ಜಾಸ್ತಿ ನೀರಿರುತ್ತೆ, ಬಟ್ ನೀರಿನ ಸೆಳೆತ ಜಾಸ್ತಿ, ವೇವ್ಸ್ ಜಾಸ್ತಿ ಇರುತ್ತೆ, ಎಳ್ಕೊಂಡು ಹೋಗ್ಬಿಡುತ್ತೆ. ಸ್ವಿಮ್ಮಿಂಗ್ ಬರೋರು ಮಾತ್ರ ಇಳಿಬೇಕು. ಈ ಜಾಗನ ತೋರಿಸ್ತೀನಿ ಆ್ಯಂಡ್ ಬರೋರಿಗೆ ಲೊಕೇಶನ್ನ ರೆಕಮೆಂಡ್ ಮಾಡ್ತೀನಿ. ಒಂದು ಈವ್ನಿಂಗ್ ಬಂದು ನೀವು ಒಂದು 15-20 ಮಿನಿಟ್ಸ್ 1 hour ಸ್ಪೆಂಡ್ ಮಾಡ್ತೀರಾ ಅಂದರೆ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಒಬ್ಬರು ಗ್ಯಾಂಗ್ ಬಂದಿತ್ತು, ಅದರದ್ದು ಒಂದು ವಿಡಿಯೋ ಕೂಡ ಹಾಕ್ತೀನಿ. ಅವರು ಸಖತ್ತಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ಬನ್ನಿ ಹೋಗೋಣ. ಇಲ್ಲಿ ಒಂದು ಬ್ರಿಡ್ಜ್ ಇತ್ತು, ಕನೆಕ್ಟಿವಿಟಿ ಇತ್ತು. ಇಲ್ಲಿ ಬಸ್ಗಳು ಕೂಡ ಓಡಾಡ್ತಾಯಿತ್ತು ಮುಂಚೆ ಆ ಕಡೆಯಿಂದ ಈ ಕಡೆಗೆ, ಬಟ್ ಡೆಸ್ಟ್ರಾಯ್ ಆಗಿಬಿಟ್ಟಿದೆ. ಇದಾದಮೇಲೆ ನಿಮಗೆ ಇದರಿಂದ ಈ ಬ್ರಿಡ್ಜ್ ಏನು ನೋಡ್ತಿದ್ದೀರಲ್ಲ, ಇದರಿಂದ ಆ ಕಡೆಗೆ ನಿಮಗೆ ಡ್ಯಾಮ್ ಬರುತ್ತೆ. ಆ್ಯಂಡ್ ನಾನಿರೋದು ಈ ಕಡೆ. ಸೊ ನೀರಿನ ಫೋರ್ಸ್ ನೀವು ನೋಡ್ತಿರ್ಬೋದು. ಡ್ಯಾಮ್ ಅಷ್ಟೊಂದು ದೊಡ್ಡದಾಗಿ ಏನಿಲ್ಲ, ತುಂಬ ಚಿಕ್ಕ ಡ್ಯಾಮೇ ಇರೋದು. ಆ್ಯಂಡ್ ನೀರು ಮಾತ್ರ ಫ್ರೆಶ್ ಆಗಿರುತ್ತೆ, ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ. ಸೊ ಒಂಥರ ನೀವು ನಾರ್ಮಲಾಗಿ ಬೀಚ್ ಎಫೆಕ್ಟ್ ಥರನೇ ಇರುತ್ತೆ, ಅಷ್ಟು ಫೋರ್ಸಾಗಿ ನೀರು ಬರ್ತಿರುತ್ತೆ. ಆ್ಯಂಡ್ ಈ ನೀರು ನಿಮಗೆ ಅಲ್ಲಿವರೆಗೂ ಹೋಗುತ್ತೆ. ತುಂಬ ಜನನೇ ಬರ್ತಿರ್ತಾರೆ. ಆ್ಯಂಡ್ ಇಲ್ಲಿ ಕಡಿಮೆ ಇದ್ದಾರೆ. ನಿಮಗೆ ಆ ಕಡೆ ಅಲ್ಲೂ ಇನ್ನೊಂದು ಸಣ್ಣ ಬ್ರಿಡ್ಜ್ ಇದೆ, ಅದರಿಂದ ಆ ಕಡೆಗೆ ಜನ ತುಂಬ ಜಾಸ್ತಿ ಇರ್ತಾರೆ. ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂದರೆ ಬರ್ಬೋದು, ಫ್ಯಾಮಿಲಿ ಜೊತೆ ಬರ್ಬೋದು. ನೀವು ಇಲ್ಲಿ ಯಾರಾದರೂ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀರಾ ಅಂದರೆ ಅವರು ಕೂಡ ಬರ್ಬೋದು. ನಿಮಗೆ ತುಂಬಾ ಜಾಗ ಇರುತ್ತೆ. ಆ್ಯಂಡ್ ಇಲ್ಲಿ ಫೋಟೋಶೂಟ್ ಕೂಡ ಮಾಡ್ತಾರೆ, ನೀವು ನೋಡ್ತಿರ್ಬೋದು. ಫೋಟೋಶೂಟ್ಸು ನಡೀತಿರುತ್ತೆ. ಈ ನೀರೆಲ್ಲ ಆರಾಮಾಗಿ ಆಟ ಆಡ್ಬೋದು ಗುರು. ಇಲ್ಲಿಂದ ಒಂದು ಚೂರು ಅಲ್ಲಿವರೆಗೂ ಸ್ಟ್ರೆಚ್ ಇದೆ, ಜಾಸ್ತಿ ಆಳ ಇಲ್ಲ, ಬಟ್ ಸ್ಟ್ರೆಚ್ ಇದೆ. ಒಂದು 4 feet ಇದೆ. ಸ್ವಿಮ್ ಮಾಡೋರು ಮಾಡ್ಬೋದು. ಇಷ್ಟೊವರೆಗೂ ನಾನು ಮಾಡ್ತಾ ಇದ್ದೆ. ಸೊ ಅದ್ರದ್ದು ಕೂಡ ವೀಡಿಯೋ ಹಾಕ್ತೀನಿ. ಒಳ್ಳೊಳ್ಳೆ ಫೋಟೋಶೂಟ್ ಮಾಡ್ಬೋದು. ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, 3 ಗಾಡಿ ತೊಗೊಬಂದಿದ್ದಾರೆ ಫೋಟೋಶೂಟ್ ಮಾಡೋಕ್ಕೆ ಅಂತಲೇ. ಫ್ಯಾಮಿಲಿ ಕೂಡ ಬಂದು ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಫೋಟೋಶೂಟ್ಗೆ ಅವರು ಬೈಕ್ನೆಲ್ಲ ನಿಲ್ಲಿಸಿ ಫೋಟೋಶೂಟ್ ಮಾಡಿಸ್ತಿದ್ದಾರೆ. ಅವ್ರದ್ದು ಫೋಟೋಶೂಟ್ ಮಾಡ್ಕೊತಿದ್ದಾರೆ, ಅದಾದಮೇಲೆ ಗಾಡಿದು ಮಾಡ್ತಾರೆ. ನೋಡ್ತಿದ್ದೀರಲ್ಲ ವ್ಯೂ ಯಾವ ಥರ ಬರ್ತಿದೆ ಅಂತ. ಸೊ ನಿಮ್ಮ ಗಾಡಿಗೆ, ನಿಮ್ಮ ಬಾಡಿಗೆ ಒಂದು ಒಳ್ಳೆ ಫೋಟೋಶೂಟ್ ಕೂಡ ಆಗುತ್ತೆ. ಇದಾದಮೇಲೆ ನಿಮಗೆ ಅದ್ರ ಮೇಲ್ಗಡೆ ದೇವಸ್ಥಾನ ಕೂಡ ಇದೆ. ದೇವಸ್ಥಾನಕ್ಕೆ ಹೋಗ್ತೀರಾ ಅಂದರೆ ಅಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಆ ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಹೋಗ್ಬೋದು. ಈ ಹೋಲ್ಸಲ್ಲಿ ನಿಮಗಲ್ಲಿ ಈ ಹೋಲ್ ಅರ್ಧ ಮೋಡ ಅರ್ಧ ಕೆಳಗಡೆ ಇದೆಯಲ್ಲ, ಅದೇ ಡ್ಯಾಮು. 3 ಗೇಟ್ ಇದೆ, ಒಂದು ಮೇಯ್ನ್ ದೊಡ್ಡ ಗೇಟು, ಇನ್ನೆರಡು ಚಿಕ್ಕ ಗೇಟು. ಆ್ಯಂಡ್ ಕುಕ್ಕಿಂಗಿಗೆ ನಿಮ್ಗೆ ಇಲ್ಲೆಲ್ಲ ಜಾಗ ಇರುತ್ತೆ. ಇದ್ರ ಮೇಲ್ಗಡೆ ಕೂಡ ಪಾರ್ಕಿಂಗ್ ಕೂಡ ಜಾಗ ಇದೆ. ನಿಮಗೆ ಇದು ಹೊಸ ಮೈಸೂರು ಮತ್ತು ಬೆಂಗಳೂರು ರೋಡ್ ರೆಡಿ ಆಗಿದೆಯಲ್ಲ, ಆ ರೋಡಿಂದ ರೈಟ್ ತೊಗೊಂಡ್ರೆ, ಇದರ ಹತ್ರ ನನ್ನ ಲೊಕೇಶನ್ನ ಮೆನ್ಷನ್ ಮಾಡ್ತೀನಿ ನಿಮಗೆ. ರೈಟ್ ತೊಗೊಂಡ್ರೆ ರೈಟಿಂದ ಒಳಗಡೆ 20 kilometers ಬಂದರೆ ನಿಮಗೆ ಮಂಚನಬೆಲೆ ಡ್ಯಾಮ್ ಇರುತ್ತೆ. ಬಟ್ ಇವಾಗ ನೀರು ಸ್ವಲ್ಪ ಕಡಿಮೆ ಇದೆ. ನೀರು ಜಾಸ್ತಿ ಇರೋ ಟೈಮಲ್ಲಿ ಬರ್ಬೋದು, ಇವಾಗ್ಲೂ ಬರ್ಬೋದು. ನೀವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂದರೆ ಬೆಂಗಳೂರಿಂದ 1 hour 1.5 hour ಆಗುತ್ತೆ. ಸೊ ರೆಕಮೆಂಡಬಲ್ ಪ್ಲೇಸ್. ಆ್ಯಂಡ್ ಮೇಲೆ ನಾನು ಹೇಳ್ದಂಗೆ ದೇವಸ್ಥಾನ ಕೂಡ ಇದೆ. ಲೈಟಿಂಗ್ಸ್ ಎಲ್ಲ ಆನ್ ಆಗುತ್ತೆ ಇಷ್ಟೊಂದು ಮೇಲೆ. ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂದರೂ ಕೂಡ ಹೋಗ್ಬೋದು. ಇಲ್ಲ ಇಲ್ಲೇ ಬಂದು ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂದರೆ ಬಂದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಯಾರೋ ಮಾತಾಡಿಸಿ ಸಬ್ಸ್ಕ್ರೈಬ್ ಕೂಡ ಮಾಡೋದ್ರಪ್ಪ ಕೇಳಿಬಿಟ್ಟು. ಆ್ಯಂಡ್ ಮಕ್ಕಳು ತುಂಬ ಬರ್ತಾರೆ. ಇಲ್ಲಿ ಮುಂಚೆ ಮೀನುಗಳೆಲ್ಲ ತುಂಬ ಮಾರೋರು ನೀರಿರೋ ಟೈಮಲ್ಲಿ, ಯಾಕಂದರೆ ಮೀನು ಅವಾಗ ನಾರ್ಮಲಾಗಿ ಸಿಗ್ತಿರುತ್ತೆ. ಬಟ್ ಇವಾಗ ಮೀನುಗಳು ಕಡಿಮೆ ಇರೋದ್ರಿಂದ ಜನ ಬರಲ್ಲ. ಆ್ಯಂಡ್ ತುಂಬ ಊರುಗಳಿದ್ದಾವೆ, ಕನೆಕ್ಟಿವಿಟಿ ಚೆನ್ನಾಗಿದೆ. ಬಸ್ ಕೂಡ ಬರುತ್ತೆ. ಯಾರಾದರೂ ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ಸಲ್ಲಿ ಬರ್ಬೋದು. ನಾವು ಬಂದಿರೋದು ಇವತ್ತು ನಮ್ಮ ರಾಯಲ್ ಎನ್ಫೀಲ್ಡ್ ಈ ಗಾಡಿಯಲ್ಲಿ. ಸೊ ಅದು 3 ಗಾಡಿ ಯಾರೋ ಇದು ಫೋಟೋಶೂಟ್ ಮಾಡ್ಸೋಕ್ಕೆ ಬಂದಿದ್ದಾರೆ.
ಬಸ್ ಕೂಡ ಬರುತ್ತೆ. ಬಸ್ ನಿಮಗೆ ಇಲ್ಲಿವರೆಗೂ ಬರುತ್ತೆ, ಇಲ್ಲಿ ಬಂದು ಸ್ಟಾಪ್ ಮಾಡಿ ಹಿಂಗೆ ವಾಪಸ್ ಹೋಗ್ತಾರೆ. ಮಾರ್ಕೆಟಿಂದ ಬಸ್ ಬರುತ್ತೆ ನಿಮಗೆ. ಅದಾದಮೇಲೆ ಮಾರ್ಕೆಟಲ್ಲಿ BMTCನೂ ಸಿಗುತ್ತೆ, KSRTCನೂ ಸಿಗುತ್ತೆ. BMTCಯಲ್ಲಿ ಬರ್ತೀರಾ ಅಂದರೆ ಸುಗ್ಗನಹಳ್ಳಿ ಅಂತ ಕೇಳಿ, KSRTCಯಲ್ಲಿ ಬರ್ತೀರಾ ಅಂದರೆ ಡೈರೆಕ್ಟು ಬಸ್ಸು ಇಲ್ಲಿಗೇ ಇದೆ. ಆ್ಯಂಡ್ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫ್ಯಾಮಿಲೀಸ್ ಆಗಿರ್ಬೋದು, ಬ್ಯಾಚುಲರ್ಸ್ ಆಗಿರ್ಬೋದು, ಇಲ್ಲಿರೋದು ಬ್ಯಾಚುಲರ್ಸ್ ಕೆಲಸ. ಕುಡಿದ್ಬಿಟ್ಟು ಈ ಥರ ಬಿಸಾಕ್ಬಿಟ್ಟು ಹೋಗಿರೋದು, ಇದು ಫ್ಯಾಮಿಲಿಯವ್ರ ಕೆಲಸ. ಮಕ್ಕಳು ಕರ್ಕೊಬಂದು ಅವ್ರು ಡೈಪರ್ನ ಬಿಸಾಕೋಗಿರೋದು. ಯಾವುದೋ ಒಂದು ಜಾಗ ಬೆಂಗಳೂರು ಸುತ್ತಮುತ್ತ ಈ ಥರ ಜಾಗ ಸಿಗೋದೇ ತುಂಬ ರೇರು. ಅಂಥದ್ರಲ್ಲಿ ಈ ಥರ ಹಾಳು ಮಾಡೋದನ್ನು ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಮನೇನ ಯಾವ ರೀತಿ ನೋಡ್ಕೊಳ್ತೀರಾ, ನಿಮ್ಮ ಸುತ್ತಮುತ್ತ ಇರೋ ಪರಿಸರನ, ಒಂದು ಒಳ್ಳೆಯ ಜಾಗನ ಎಲ್ಲನೂ ನೀವು ಅದೇ ರೀತಿ ನೋಡ್ಕೊತಾ ಹೋದರೆ ಚೆನ್ನಾಗಿರತ್ತೆ. ಇಷ್ಟು ಚೆನ್ನಾಗಿರೋ ಜಾಗನ ನೀವು ಬಂದು ಹಾಳು ಮಾಡಿಬಿಟ್ರೆ ಬೇಜಾರಾಗತ್ತೆ. ಸೊ ಬನ್ನಿ, ಅದಾದಮೇಲೆ ಟೈಮ್ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದರೆ, ಯಾಕಂದರೆ ಆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾನು ಇಲ್ಲಿಂದ ಹೋಗಿ ಸುತ್ಕೊಂಡು ಬಂದುಬಿಟ್ಟು ಅಲ್ಲಿ ಹೋಗ್ಬೇಕು ಆ ದೇವಸ್ಥಾನಕ್ಕೆ. ವ್ಯೂ ನೋಡ್ತಾ ಇದ್ದೀರಾ, ಮೈ ರೋಮಾಂಚನ ಆಗುತ್ತೆ ಇಂಥ ವ್ಯೂ. ಒಂದು ಒಳ್ಳೆ ವ್ಯೂ, ಪೇಷನ್ಸ್ ಆಗಿ ಕೂತ್ಕೊಂಡು, ಅಷ್ಟು ಸೈಲೆಂಟ್ ಇರುತ್ತೆ. ಅದನ್ನು ಕೂತ್ಕೊಂಡು ಈ ಡ್ಯಾಮಲ್ಲಿ ನೀರು ಬರೋ ಸೌಂಡ್ ಕೇಳಿಸ್ಕೊಂಡು, ಆ್ಯಂಡ್ ಈ ಕಡೆನೂ ವ್ಯೂ ನೋಡ್ತಾ ಇದ್ದೀರಲ್ಲ, ಹಂಗೆ ಇರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಜಾಗ ಇದೆ, ಇಲ್ಲಿಂದ ಮೇಲೆ ಹೋಗ್ಬಿಟ್ಟು ನೀವು ಡ್ಯಾಮ್ ಹತ್ರಕ್ಕಲ್ಲ, ಡ್ಯಾಮ್ ಕಾಣಿಸುತ್ತೆ, ಡ್ಯಾಮ್ ಹತ್ರಕ್ಕೆ ಬಿಡಲ್ಲ. ಇದಿಷ್ಟು ಮಂಚನಬೆಲೆ, ನಮ್ಮ ಬೆಂಗಳೂರಿಗೆ ತುಂಬಾ ಹತ್ರ ಇರುವಂತಹ ಮಂಚನಬೆಲೆ ಡ್ಯಾಮ್ ಆಗಿತ್ತು. ಇದರಿಂದ ಮುಂದೆ ಹೋದರೆ ಇನ್ನೊಂದು ದಬ್ಬಗುಳಿ ಅಂತ ಒಂದಿದೆ, ಅಲ್ಲೂ ಕೂಡ ಫಾಲ್ಸ್ ಥರ ಇದೆ. ಅದು ಡ್ಯಾಮ್ ಅಲ್ಲ, ಫಾಲ್ಸು. ಸಣ್ಣದಾಗಿ ನೀರು ಸುರಿತಾ ಇರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ, ಕೊನೆವರೆಗೂ ನೋಡಿದ್ದೀರಾ ಅಂದರೆ ಇಷ್ಟ ಆಗೇ ಇರುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ರಿವ್ಯೂಸ್ನ ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವ್ಲಾಗ್ನ ಇಷ್ಟೋವರೆಗೂ ನೋಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್. ಬಾಯ್ ಬಾಯ್.